ಇವರೆಲ್ಲರೂ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆರೋಗ್ಯ ಸಿಬ್ಬಂದಿ ಪ್ರತಿನಿತ್ಯ ಹಳ್ಳಿಗಳಲ್ಲಿ ಮನೆ ಮನೆಗೆ ತೆರಳಿ ಸೇವೆಯನ್ನು ಕೊಡುವ ಮೂಲಕ ಜನಸಾಮಾನ್ಯರ ಆರೋಗ್ಯ ಕಾಯ್ದುಕೊಳ್ಳುವಲ್ಲಿ ಶ್ರಮಿಸುತ್ತಿದ್ದವರು ಆದರೆ ಹೀಗೆ ಕಷ್ಟಪಟ್ಟು ಸೇವೆಯನ್ನು ನೀಡುತ್ತಿದ್ದರೂ ಸರ್ಕಾರದಿಂದ ಬರಬೇಕಾದ ವೇತನ ಮಾತ್ರ ಸಮಯಕ್ಕೆ ಸರಿಯಾಗಿ ಕೈತಲುಪುತ್ತಿಲ್ಲ ಕಳೆದ 4 ತಿಂಗಳಿನಿಂದ ಯಾವುದೇ ವೇತನ ಸಿಗದೆ ಕಂಗಾಲಾದ ಆರೋಗ್ಯ ಸಿಬ್ಬಂದಿ ಕೊನೆಗೆ ಅಧಿಕಾರಿಗಳ ಬಳಿ ವೇತನ ನೀಡುವಂತೆ ಮನವಿ ಮಾಡಿದ್ದು ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ ಹೀಗೆ ಕಚೇರಿ ಎದುರು ಜಮಾಯಿಸಿ ತಮ್ಮ ಸಮಸ್ಯೆ ಹೇಳಿಕೊಳ್ಳುತ್ತಿರುವವರು ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಆರೋಗ್ಯ ಸುರಕ್ಷತಾ ಅಧಿಕಾರಿಗಳು ಜಿಲ್ಲೆಯ 11 ತಾಲೂಕುಗಳ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಸುರಕ್ಷಾ ಅಧಿಕಾರಿಗಳಿಗೆ ಆಗಸ್ಟ್ ತಿಂಗಳಿನಿಂದ ವೇತನ ಪಾವತಿಯಾಗಿಲ್ಲ ಕಳೆದ 4 ತಿಂಗಳಿನಿಂದ ಕೆಲಸ ಮಾಡಿಯೂ ವೇತನ ಸಿಗದಿರುವುದರಿಂದ ಸಂಕಷ್ಟಕ್ಕೆ ಸಿಲುಕಿರುವ ಆರೋಗ್ಯ ಸಿಬ್ಬಂದಿ ಇಂದು ಜಿಲ್ಲಾ ಆರೋಗ್ಯ ಅಧಿಕಾರಿಗಳನ್ನು ಭೇಟಿಯಾಗಿ ಮನವಿ ಸಲ್ಲಿಸಲು ಆಗಮಿಸಿದರು ಆದರೆ ಆರೋಗ್ಯ ಅಧಿಕಾರಿಗಳು ಬೆಳಗ್ಗೆಯಿಂದ ಸಭೆಯಲ್ಲಿ ಬ್ಯುಸಿ ಇದ್ದ ಹಿನ್ನೆಲೆಯಲ್ಲಿ ಆರೋಗ್ಯ ಸಿಬ್ಬಂದಿ ಕಚೇರಿಯ ಹೊರಗೆ ಬಿಸಿಲಿನಲ್ಲಿಯೇ ಕಾಯುತ್ತಾ ನಿಲ್ಲುವಂತಾಗಿತ್ತು ಸಿಬ್ಬಂದಿಯಲ್ಲಿ ಬಹುತೇಕರು ಮಹಿಳೆಯರೇ ಇದ್ದು ಕುಟುಂಬ ನಿರ್ವಹಣೆಗೆ ವೇತನವನ್ನೇ ನಂಬಿಕೊಂಡಿದ್ದಾರೆ ಇದೀಗ ಕಳೆದ 4 ತಿಂಗಳಿನಿಂದ ವೇತನ ಪಾವತಿಯಾಗದ ಹಿನ್ನೆಲೆಯಲ್ಲಿ ಜೀವನ ನಡೆಸುವುದು ಕಷ್ಟವಾಗಿದ್ದು ಕೂಡಲೇ ವೇತನ ಬಿಡುಗಡೆಗೆ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ ನಾವು ಯಾಕೆ ಬಂದಿರೋದು ಅಂದ್ರೆ ಸರ್ ನಾವು ಡಿಎಚ್ಓ ಸರ್ಗೆ ಮನವಿ ಕೊಡಕ್ಕೆ ಬಂದಿದ್ದೀವಿ ನಮಗೆ ಆಗಸ್ಟ್ ಈ ಕಳೆದ ಆಗಸ್ಟ್ ತಿಂಗಳಿಂದ ನಮಗೆ ಸ್ಯಾಲರಿ ಆಗಿಲ್ಲ ಅಂದ್ರೆ 4 ತಿಂಗಳಾಯ್ತು ಈಗ 4 ತಿಂಗಳಾಗಿರೋದ್ರಿಂದ ನಮಗೆ ಸಂಸಾರ ನಿರ್ವಹಣೆ ಮತ್ತೆ ನಮ್ಮ ಓಡಾಟ ಅಂದ್ರೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡುವಂತವರು ಅಂದ್ರೆ ಡೈಲಿ ನಮಗೆ ಫೀಲ್ಡ್ ವರ್ಕ್ ಇರ್ತದೆ ಸರ್ ನಾವು ಬಸ್ ಅಥವಾ ವೆಹಿಕಲ್ ಇಟ್ಕೊಂಡೇ ಹೋಗಬೇಕು ಅಂದ್ರೆ ನಾವು ಆಫೀಸ್ ವರ್ಕ್ ಅಲ್ಲ ನಮ್ಮದು ನಮಗೆ ಈಗ ದಿನ ಓಡಾಟಕ್ಕೆ ಸಹಿತ ಕಷ್ಟ ಆಗ್ತಿದೆ 4 ತಿಂಗಳು ಸ್ಯಾಲರಿ ಆಗಲಿಲ್ಲ ಅಂದ್ರೆ ಸಂಸಾರ ನಿರ್ವಹಣೆ ಕಷ್ಟ ಆಮೇಲೆ ಓಡಾಟ ಕಷ್ಟ ಮತ್ತೆ ಬ್ಯಾಂಕ್ ಲೋನ್ ಇದೆ ಎಲ್ಲರೂ ಹೆಚ್ಚಾಗಿ ಬ್ಯಾಂಕ್ ಲೋನ್ ಮಾಡ್ಕೊಂಡಿದ್ದಾರೆ ಸರ್ ಪರ್ಸನಲ್ ಲೋನ್ ಮತ್ತೆ ವೆಹಿಕಲ್ ಲೋನ್ ಯಾವುದೇ ಲೋನ್ ಇದ್ರೆ ಅದನ್ನ ಕಟ್ಟೋದು ಕಷ್ಟ ಆಗುತ್ತೆ ಮತ್ತೆ ಸಿಬಿಲ್ ಸ್ಕೋರ್ ಎಲ್ಲ ಕಡಿಮೆ ಆದ್ರೆ ನೆಕ್ಸ್ಟ್ ನಮಗೆ ಲೋನ್ ಸಹಿತ ಸಿಗೋದಿಲ್ಲ ಮತ್ತೆ ಏನಾಗಿದೆ ಅಂದ್ರೆ ಬ್ಯಾಂಕ್ ನವರು ನಾವು ಎಂಪ್ಲಾಯ್ಸ್ ಅಂತಾನೆ ನಂಬ್ತಾ ಇಲ್ಲ ನೆಕ್ಸ್ಟ್ ಲೋನ್ ಕೊಡುವಾಗ ಯಾಕಂದ್ರೆ 3 ತಿಂಗಳ ಸ್ಯಾಲರಿ ಆಗ್ತದೆ ನೀವು ಇದು ಗವರ್ಮೆಂಟ್ ಎಂಪ್ಲಾಯ್ಸ್ ಹೌದಾ ಅಲ್ವಾ ಅಂತ ಡೌಟ್ ಮಾಡ್ತಿದ್ದಾರೆ ನಮ್ಮ ಮೇಲೆ ಅದಕ್ಕಾಗಿ ಸರ್ ನಾವು ನಮ್ಮ ಡಿಎಚ್ಓ ಸರ್ಗೆ ನಾವೇನು ನಮ್ಮ ರೆಗ್ಯುಲರ್ ಸ್ಯಾಲರಿ ಆಗಬೇಕು ಈಗಂದ್ರೆ ಈಗ ಸ್ಯಾಲರಿ ಆಗಿಲ್ಲ 4 ತಿಂಗಳಿಂದ ನಮಗೆ ತುಂಬಾ ಕಷ್ಟ ಆಗಿದೆ ಅಂತ ನಾವು ಮನವಿ ಕೊಡಕ್ಕೆ ಬಂದಿದ್ದೀವಿ ಮತ್ತೆ ಈ 1 ತಿಂಗಳ ಹಿಂದೆನೇ ನಾವು ನಮ್ಮ ಡಿಎಚ್ಓ ಸರ್ಗೆ ಮನವಿ ಕೊಟ್ಟಿದ್ದೀವಿ ನಮ್ಮ ಸ್ಯಾಲರಿ ಆಗಬೇಕು ಅಂತ ಆಮೇಲೆ ನಮ್ಮ ವೈದ್ಯಾಧಿಕಾರಿಗಳಿಗೆ ಸಹಿತ ನಮ್ಮ ಸ್ಯಾಲರಿ ಆಗಬೇಕು ಅಂತ ಮನವಿಯನ್ನು ಕೊಟ್ಟಿದ್ದೀವಿ ಸರ್ ಈಗ ನಮ್ಮ ಸರ್ ಹತ್ರ ಡಿಎಚ್ಓ ಸರ್ಗೆ ಕೊಡಕ್ಕೆ ಬಂದಿದ್ದೀವಿ ಡಿಎಚ್ಓ ಸರ್ ಹತ್ರ ಕೊಟ್ಟ ನಂತರ ಸಿಒ ಮೇಡಮ್ ಹತ್ರ ಅಂದ್ರೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಬಹುದು ಅಂತ ನೆಕ್ಸ್ಟ್ ಅಲ್ಲಿ ಹೋಗಬೇಕಂತ ಇದ್ದೀವಿ ಸರ್ ಇನ್ನು ಜಿಲ್ಲೆಯಾದ್ಯಂತ 11 ತಾಲೂಕುಗಳಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸುಮಾರು 155 ಮಂದಿ ಆರೋಗ್ಯ ಸಂರಕ್ಷಣಾಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ ಅದರಲ್ಲೂ ಒಬ್ಬೊಬ್ಬರಿಗೆ 1ರಿಂದ 3 ಕೇಂದ್ರಗಳ ಜವಾಬ್ದಾರಿ ವಹಿಸಿದ್ದು ಗ್ರಾಮೀಣ ಪ್ರದೇಶಗಳಲ್ಲಿ ಓಡಾಟ ನಡೆಸಬೇಕಾಗಿದೆ ಆದರೆ ಇಲಾಖೆಯಿಂದ ಓಡಾಟದ ವೆಚ್ಚ ಇತ್ಯಾದಿಗಳು ಇಲ್ಲವಾಗಿದ್ದು ಇದೀಗ ವೇತನ ಸಹ ಸಮಯಕ್ಕೆ ಸರಿಯಾಗಿ ಸಿಗದಿರುವುದರಿಂದ ಇದನ್ನೇ ನಂಬಿಕೊಂಡವರು ಸಂಕಷ್ಟ ಅನುಭವಿಸುವಂತಾಗಿದೆ ಇನ್ನು ಆರೋಗ್ಯ ಕೇಂದ್ರದ ಸಿಬ್ಬಂದಿ ಕೋವಿಡ್ ಸಂದರ್ಭದಲ್ಲಿಯೂ ಸಹ ರಜೆಯನ್ನು ಪಡೆಯದೆ ಕಾರ್ಯನಿರ್ವಹಿಸಿಕೊಂಡು ಬಂದಿದ್ದಾರೆ ಇಂತಹ ಸಂದರ್ಭದಲ್ಲಿ 3-4 ತಿಂಗಳಿಗೊಮ್ಮೆ ವೇತನ ನೀಡುವುದರಿಂದ ದಿನನಿತ್ಯದ ಖರ್ಚು ವೆಚ್ಚಗಳನ್ನು ನಿಭಾಯಿಸಿಕೊಂಡು ಹೋಗುವುದು ಕಷ್ಟವಾಗಿದೆ ಹೀಗಾಗಿ ವೈದ್ಯರಿಗೆ ನೀಡುವಂತೆ ಪ್ರತಿ ತಿಂಗಳು ವೇತನ ಸಿಗುವಂತೆ ಅಧಿಕಾರಿಗಳು ಪ್ರಯತ್ನಿಸಿ ವ್ಯವಸ್ಥೆ ಮಾಡಿಕೊಡುವಂತೆ ಸಿಬ್ಬಂದಿಗಳು ಆಗ್ರಹಿಸಿದ್ದಾರೆ ಸರ್ ನಾವು ಇಲ್ಲಿ ಬಂದದ್ದು ನಮಗೆ 3 ತಿಂಗಳ ಪಗಾರ ಆಗಲಿಲ್ಲ ಹೇಳಿ ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ ನಮ್ಮಲ್ಲಿ ಸ್ಟಾಫ್ ಒಬ್ಬೊಬ್ಬರು ಒಂದೊಂದೇ ಪಗಾರ ನಂಬಿಕೊಂಡು ಜೀವನ ಮಾಡ್ತಿದ್ದೇವೆ ಅದರಲ್ಲೇ ಮಕ್ಕಳದ್ದು ಕಾಲೇಜದ್ದು ಶಾಲೆದು ಮನೇಲಿ ಎಷ್ಟೋ ಒಬ್ಬೊಬ್ಬರ ಮೇಲೆ 2-3 ರೋಗಿಗಳಿರ್ತಾರೆ ಅದರಲ್ಲೂ ನಾವೇ ಮೊದಲೇ ಮಾನಸಿಕ ರೋಗಿಗಳಾಗಿರ್ತೇವೆ ಅಂತ ಕೋವಿಡ್ ಟೈಮ್ನಲ್ಲೂ ಸಿಕ್ಕಾಪಟ್ಟಿ ಕೆಲಸ ಮಾಡಿದೆ ಒಂದು ದಿವಸ ರವಿವಾರ ನೋಡಿದೆಯಾ ಚಳಿ ಮಳೆಯನ್ನು ನೋಡಿದೆಯಾ ಯಾರ್ಯಾರದೋ ಗಾಡಿ ಹತ್ಕೊ ಬಂದ್ಕೊಂಡು ನಾವು ಆ ಕೋವಿಡ್ ಟೈಮ್ನಲ್ಲಿ ಜನರಿಗೆಲ್ಲ ಸೇವೆ ಕೊಟ್ಟಿದ್ದೇವೆ ನಾವೀಗ ಇಲ್ಲಿ ಮನವಿ ಕೊಡಲಿ ಡಿಎಚ್ಓ ಸರ್ ಹತ್ರ ಬಂದೊಂದು ನಮಗೆ ಮಂತ್ಲಿ ಪಗಾರ ಆಗಬೇಕು ನಾವೊಂದು ಪಗಾರನೇ ನಂಬ್ಕೊಂಡಿದ್ದವರು ಮತ್ತು ನಮ್ಗೆ ಯಾವುದು ಬೇರೆ ಯಾವುದು ಇರುವುದಿಲ್ಲ ಅದಕ್ಕಾಗಿ ನಮಗೆ ಏನಂದ್ರೆ ನಮ್ಗೆ ತಿಂಗಳ ತಿಂಗಳ ಪಗಾರ ಕೊಡಬೇಕು ಬೇರೆ ಡಿಸ್ಟ್ರಿಕ್ಟ್ಗಳೆಲ್ಲ ಪಗಾರ ಆಗಿದೆ ಆದರೆ ನಮ್ದು ಈ ಕಾರವಾರ ಜಿಲ್ಲೆಯಲ್ಲಿ ಮಾತ್ರ ಪಗಾರದಿಂದ ನಮಗಿನ್ನೂ ಪೇಮೆಂಟ್ ಆಗಲೇ ಇಲ್ಲ 3 ತಿಂಗಳಾಯ್ತು ಪೇಮೆಂಟ್ ಕೊಡದೆಯಾ ಒಟ್ಟಾರೆ ಗ್ರಾಮೀಣ ಪ್ರದೇಶದಲ್ಲಿ ಓಡಾಡಿ ಜನರ ಆರೋಗ್ಯ ಪರಿಸ್ಥಿತಿಯನ್ನು ಕಾಯ್ದುಕೊಳ್ಳುವಲ್ಲಿ ಶ್ರಮಿಸುತ್ತಿರುವ ಆರೋಗ್ಯ ಸಿಬ್ಬಂದಿಗೆ ಕಳೆದ 3-4 ತಿಂಗಳಿನಿಂದ ವೇತನ ಸಿಗದಿರುವುದು ನಿಜಕ್ಕೂ ದುರಂತವೇ ಸರಿ ಈ ನಿಟ್ಟಿನಲ್ಲಿ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಆರೋಗ್ಯ ಸಿಬ್ಬಂದಿಗೆ ಸರಿಯಾದ ಸಮಯಕ್ಕೆ ವೇತನ ಸಿಗುವಂತೆ ನೋಡಿಕೊಳ್ಳಬೇಕಾಗಿದೆ
ವಿಸ್ಮಯ ನ್ಯೂಸ್ ಕಾರವಾರ.